ನಾವು ಡಯಾಬಿಟೀಸ್ ಬಗ್ಗೆ ತಿಳ್ಕೊಳ್ಳೋಣ. ಡಯಾಬಿಟೀಸ್ ಅಂದರೆ ಏನು? ಡಯಾಬಿಟೀಸ್ ಅಂದರೆ ಬ್ಲಡ್ ಗ್ಲೂಕೋಸ್, ಅಂದರೆ ರಕ್ತದಲ್ಲಿ ಗ್ಲೂಕೋಸ್ದು ಅಂಶ ಜಾಸ್ತಿ ಇದ್ದರೆ ಅದು ಡಯಾಬಿಟೀಸ್ ಅಂತ ಹೇಳ್ತೀವಿ. ಯಾಕೆ ಒಬ್ರಿಗೆ ಡಯಾಬಿಟೀಸ್ ಬರುತ್ತೆ? ಸೊ ಡಯಾಬಿಟೀಸ್ ಬರೋಕ್ಕೆ ಕಾರಣ ಇನ್ಸುಲಿನ್ ಉತ್ಪತ್ತಿ ಆಗಲಿಲ್ಲ, ಇಲ್ಲ ಇನ್ಸುಲಿನ್ ಉತ್ಪತ್ತಿ ಕಮ್ಮಿ ಆಗ್ತಾ ಇದೆ, ಇಲ್ಲ ಅಥವಾ ಇನ್ಸುಲಿನ್ ಉತ್ಪತ್ತಿ ಆಗ್ತಾ ಇದೆ ಅದೇ ಸರಿ ಕೆಲಸ ಮಾಡ್ತಾ ಇಲ್ಲ, ಆವಾಗ ನಮಗೆ ಡಯಾಬಿಟೀಸ್ ಬರುತ್ತೆ. ಸೊ ಇದರಲ್ಲಿ ಎರಡು ಪ್ರಕಾರದಿದೆ, ಒಂದು ಟೈಪ್ 1 ಡಯಾಬಿಟೀಸ್ ಅಂತ ಹೇಳ್ತೀವಿ, ಇನ್ನೊಂದು ಟೈಪ್ 2 ಡಯಾಬಿಟೀಸ್. ಟೈಪ್ 1 ಡಯಾಬಿಟೀಸಲ್ಲಿ ಇನ್ಸುಲಿನ್ ಉತ್ಪತ್ತಿ ಕಂಪ್ಲೀಟಾಗಿ ಇರೋದಿಲ್ಲ, ಅದರಿಂದ ಟೈಪ್ 1 ಡಯಾಬಿಟೀಸ್ ಆಗುತ್ತೆ. ಹಾಗೂ ಟೈಪ್ 2 ಡಯಾಬಿಟೀಸ್ನಲ್ಲಿ ಇನ್ಸುಲಿನ್ ಉತ್ಪತ್ತಿ ಕಮ್ಮಿ ಆಗುತ್ತೆ, ಇಲ್ಲ ಅಥವಾ ಸರಿಗೆ ಉತ್ಪತ್ತಿ ಆಗುತ್ತೆ, ಆವಾಗ ಟೈಪ್ 2 ಡಯಾಬಿಟೀಸ್ ಅಂತ ಹೇಳ್ತೀವಿ.